ನಮಸ್ಕಾರ ಸ್ನೇಹಿತರೆ ಈಗಾಗಲೇ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಮತ್ತು ಪ್ರೌಢಶಾಲಾ ಶಿಕ್ಷಕರಿಗೆ ವರ್ಕ್ ಫ್ರಮ್ ಹೋಮ್ ಅನ್ನು ಅನೌನ್ಸ್ ಮಾಡಿರುವಂತದ್ದು ಈ ಮನೆಯಿಂದಲೇ ಕಾರ್ಯನಿರ್ವಹಿಸಿ ಆ ಕಾರ್ಯವನ್ನು ಬ್ಲಾಗ್ ನಲ್ಲಿ ಅಪ್ಲೋಡ್ ಮಾಡುವುದಕ್ಕೆ ಆರ್ಡರ್ ಆಗಿರುವಂತದ್ದು ನಿಮಗೆಲ್ಲ ಗೊತ್ತಿರುವಂತ ವಿಷಯ ಇದು ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ಬ್ಲಾಗ್ ನ ಯಾವ ರೀತಿಯಾಗಿ ಕ್ರಿಯೇಟ್ ಮಾಡೋದು ಬ್ಲಾಗ್ ನಲ್ಲಿ ಇಮೇಜ್ ಅನ್ನ ವಿಡಿಯೋ ಅನ್ನ ಮತ್ತು ಲಿಂಕ್ ಗಳನ್ನು ಯಾವ ರೀತಿಯಾಗಿ ಹಾಕೋದು ಅಂತ ನೋಡಿದೆವೆ ಇನ್ನು ಕೆಲವು ಸ್ನೇಹಿತ ಮಿತ್ರರು ಈ ಬ್ಲಾಗ್ ನಲ್ಲಿ PDF ಫೈಲ್ ಗಳನ್ನು ಯಾವ ರೀತಿಯಾಗಿ ಹಾಕೋದು ಅಂತ ಕೇಳಿರುವಂತದ್ದು ಇವತ್ತಿನ ವಿಡಿಯೋದಲ್ಲಿ ಈ PDF ಫೈಲ್ ಗಳನ್ನು ಯಾವ ರೀತಿಯಾಗಿ ಬ್ಲಾಗ್ ನಲ್ಲಿ ಅಪ್ಲೋಡ್ ಮಾಡೋದು ಹೇಗೆ ನೋಡೋದಕ್ಕೆ ಬರುತ್ತೆ ಅಂತ ನೋಡೋಣ ಅದಕ್ಕಾಗಿ ಬನ್ನಿ ಈಗಾಗಲೇ ನಿಮಗೆ ಗೊತ್ತಿರುವಂತೆ blogspot.com ಅನ್ನು ಸರ್ಚ್ ಮಾಡೋಣ ಈ ಬ್ಲಾಗ್ ನ ಸರ್ಚ್ ಮಾಡಿದ ನಂತರ ಈ ರೀತಿಯಾಗಿ ನಮ್ಮ ಬ್ಲಾಗ್ ಓಪನ್ ಆಗುತ್ತೆ ಈ ಬ್ಲಾಗ್ ಓಪನ್ ಆದ ತಕ್ಷಣ ಈ ಒಂದು ಬ್ಲಾಗ್ ನಲ್ಲಿ ನ್ಯೂ ಪೋಸ್ಟ್ ಅಂತ ಹೇಳಿ ಇಲ್ಲಿ ಪ್ಲಸ್ ಸಿಂಬಲ್ ನ ಕ್ಲಿಕ್ ಮಾಡಿ ನೀವು ಬ್ಲಾಗ್ ನ ರೆಡಿ ಮಾಡ್ತಾ ಇರ್ತೀವಿ ಉದಾಹರಣೆಯಾಗಿ ನಾನು ಒಂದು ಬ್ಲಾಗ್ ನ ರೆಡಿ ಮಾಡ್ತಾ ಇದ್ದೀನಿ ಆ ಬ್ಲಾಗ್ ನಲ್ಲಿ ಯಾವ ರೀತಿಯಾಗಿ ಇರುತ್ತೆ ಮತ್ತೆ ನಾವು PDF ಫೈಲ್ ನ ಹೇಗೆ ಅಪ್ಲೋಡ್ ಮಾಡೋದು ಅಂತ ಹೇಳಿ ನೋಡ್ಕೊಂಡು ಬರೋಣ ಈ ರೀತಿಯಾಗಿ ಟೈಟಲ್ ಬರುತ್ತೆ ಇಲ್ಲಿ ಒಂದು ಟೈಟಲ್ ನಲ್ಲಿ ನಾನು SSLC 2020 ಮಾಡೆಲ್ ಕ್ವೆಶ್ಚನ್ ಪೇಪರ್ ವಿತ್ ಆನ್ಸರ್ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನ ಆನ್ಸರ್ ನ ಜೊತೆಗೆ ನಾನು ರೆಡಿ ಮಾಡಿರುವಂತ ಒಂದು PDF ಫೈಲ್ ಇದೆ ಈ PDF ಫೈಲ್ ಈ ರೀತಿಯಾಗಿರುವಂತ PDF ಫೈಲ್ ಇದೆ ಈ PDF ಫೈಲ್ ಈಗ ಬೇರೆ ಬೇರೆ ಪೇಜ್ ಗಳಿದ್ದಾವೆ ಇದನ್ನ ಈ ಒಂದು ವಿಡಿಯೋನ ನಾನು YouTube ನಲ್ಲೂ ಸಹ ಅಪ್ಲೋಡ್ ಮಾಡಿದ್ದೇನೆ ಅಲ್ಲಿಂದ ನೀವು ನೋಡ್ಕೊಳ್ಳಬಹುದು ಈ ರೀತಿಯಾಗಿರುವಂತ ಒಂದು ಇಡೀ ಒಂದು ಪ್ರಶ್ನೆ ಪತ್ರಿಕೆಯ ಉತ್ತರಗಳನ್ನು ನಿರ್ಮಿಸುವಂತ ಒಂದು PDF ಫೈಲ್ ಇದೆ ಈ ಫೈಲ್ ನ ಯಾವ ರೀತಿಯಾಗಿ ನಾವು ನಮ್ಮ ಬ್ಲಾಗ್ ನಲ್ಲಿ ಅಪ್ಲೋಡ್ ಮಾಡೋಣ ಅಂತ ನೋಡೋಣ ನಾವು ಬ್ಲಾಗ್ ಅಲ್ಲಿ ಬಂದಾಗ ಈ ಬ್ಲಾಗ್ ನಲ್ಲಿ ಏನಿದೆ ಎಲ್ಲೂ ಸಹ ಒಂದು PDF ಫೈಲ್ ನ ಅಪ್ಲೋಡ್ ಮಾಡೋದಕ್ಕೆ ಅವಕಾಶ ಕೊಟ್ಟಿಲ್ಲ ಎಲ್ಲೂ ಸಹ ಅಪ್ಲೋಡ್ ಮಾಡ ಇಲ್ಲಿಂದ ನಾವು ಇಮೇಜ್ ಅನ್ನು ಅಪ್ಲೋಡ್ ಮಾಡಬಹುದು ವಿಡಿಯೋನ ಅಪ್ಲೋಡ್ ಮಾಡಬಹುದು ಲಿಂಕ್ ಗಳನ್ನು ಅಪ್ಲೋಡ್ ಮಾಡೋದಕ್ಕೆ ಮಾತ್ರ ಅವಕಾಶ ಇರುವಂತದ್ದು ಈ ಒಂದು ಸನ್ನಿವೇಶದಲ್ಲಿ ಇದನ್ನು ಹೇಗೆ ಅಪ್ಲೋಡ್ ಮಾಡೋದು ಅಂತ ನೋಡಿದಾಗ ನಾವು ನೇರವಾಗಿ ಬರೋದಿಲ್ಲ ಗೂಗಲ್ ಗೆ ಬಂದು ಗೂಗಲ್ ಡ್ರೈವ್ ಅಂತ ಹೇಳಿ ಸರ್ಚ್ ಮಾಡೋಣ ಈ ಗೂಗಲ್ ಡ್ರೈವ್ ಅಂತ ಸರ್ಚ್ ಮಾಡಿದಾಗ ನಿಮ್ಮ ಮೊಬೈಲ್ ನಲ್ಲೂ ಸಹ ಈ ಒಂದು ಗೂಗಲ್ ಡ್ರೈವ್ ಇರುವಂತದ್ದು ಈ ರೀತಿಯಾಗಿರುವಂತ ಗೂಗಲ್ ಡ್ರೈವ್ ಓಪನ್ ಆಗುತ್ತೆ ಈ ಸಿಂಬಲ್ ಇರುವಂತದ್ದು ಈ ಸಿಂಬಲ್ ಇರುವಂತ ಒಂದು ಡ್ರೈವ್ ನಿಮ್ಮ ಒಂದು ಮೊಬೈಲ್ ಗಳಲ್ಲೂ ಸಹ ಓಪನ್ ಆಗುವಂತದ್ದು ಇದೆ ಈ ರೀತಿಯಾಗಿರುವಂತ ಒಂದು ಡ್ರೈವ್ ಅನ್ನು ಓಪನ್ ಮಾಡಿದ ನಂತರ ಈ ಡ್ರೈವ್ ನಲ್ಲಿ ಬಂದು ನ್ಯೂ ಅನ್ನೋದಿದೆ ಇಲ್ಲಿ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ ಸ್ನೇಹಿತರೆ ನ್ಯೂ ಅಂತ ಹೇಳಿದೆ ಈ ನ್ಯೂ ಅನ್ನೋದನ್ನ ಕ್ಲಿಕ್ ಮಾಡೋದು ನ್ಯೂ ಅನ್ನೋದ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಫೈಲ್ ಅಪ್ಲೋಡ್ ಅಂತ ಇದೆ ಈ ಫೈಲ್ ಅಪ್ಲೋಡ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ ನಮ್ಮ ಒಂದು ಫೋಲ್ಡರ್ ಎಲ್ಲಿರುತ್ತೋ ಆ ಒಂದು ಫೈಲ್ ನ ನಾವು ಸೆಲೆಕ್ಟ್ ಮಾಡ್ಕೊಂಡು ಸರ್ಚ್ ಮಾಡಿ ಅಪ್ಲೋಡ್ ಮಾಡೋಣ ಈ ಒಂದು ಕ್ವೆಶ್ಚನ್ ಪೇಪರ್ ಇದೆ ಇದನ್ನ ನಾನು ಇಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ ಸ್ವಲ್ಪ ಒಂದು 10 ಸೆಕೆಂಡ್ ಅಲ್ಲಿ ಅಪ್ಲೋಡ್ ಆಗುತ್ತೆ ಇಂಟರ್ನೆಟ್ ಫಾಸ್ಟ್ ಆಗಿದ್ರೆ ಫಾಸ್ಟ್ ಆಗಿ ಅಪ್ಲೋಡ್ ಆಗುತ್ತೆ ಫೈಲ್ ಸೈಜ್ ಚಿಕ್ಕದಾಗಿದ್ರೆ ಬೇಗ ಅಪ್ಲೋಡ್ ಆಗುತ್ತೆ ಸ್ವಲ್ಪ ದೊಡ್ಡದಾಗಿದ್ರೆ ಸ್ವಲ್ಪ ನಿಧಾನಕ್ಕೆ ಆಗುವಂತದಾಗಿದೆ ನಂದು ಒಂದು 50 ಪೇಜ್ ನಷ್ಟು PDF ಫೈಲ್ ಇರೋದ್ರಿಂದ ಸ್ವಲ್ಪ ಟೈಮ್ ತಗೊಳ್ಳುತ್ತೆ ಈ ಒಂದು PDF ಫೈಲ್ ಅಪ್ಲೋಡ್ ಆದ ತಕ್ಷಣ ಇಲ್ಲಿ ಈ ರೀತಿಯಾಗಿ ಬಂದಿರುತ್ತೆ ಇಲ್ಲಿ ಬಂದಿದೆ ನೋಡಿ ಇಲ್ಲಿ ಬಂದಿದೆ ನೋಡಿ ಈ ರೀತಿಯಾಗಿ ಬಂದಿರುವಂತದಿದೆ ಇದು ಸಕ್ಸೆಸ್ಫುಲಿ ಅಪ್ಲೋಡ್ ಆಗಿದೆ ಈ ಫೈಲ್ ಅಪ್ಲೋಡ್ ಆಗಿದ ತಕ್ಷಣ ಈ ಗೂಗಲ್ ಡ್ರೈವ್ ನಲ್ಲಿ ಈ ರೀತಿಯಾಗಿ ಬಂದಿರುತ್ತೆ ಇದರ ಮೇಲೆ ನೀವು ಮೊಬೈಲ್ ರೈಟ್ ಕ್ಲಿಕ್ ಮಾಡಿ ಅಥವಾ ಮೊಬೈಲ್ ನಲ್ಲಿ ಯೂಸ್ ಮಾಡ್ತಾ ಇದ್ದರೆ ಲಾಂಗ್ ಪ್ರೆಸ್ ಮಾಡಿ ಈ ರೀತಿಯಾಗಿ ಓಪನ್ ಆಗುತ್ತದೆ ಈ ರೀತಿ ಓಪನ್ ಆದ ನಂತರ ಇದನ್ನ ಶೇರ್ ಅನ್ನ ಆಪ್ಷನ್ ಅಲ್ಲಿ ಇದು ಏನಾಗುತ್ತೆ ಚೇಂಜ್ ಎನಿವನ್ ವಿತ್ ದಿಸ್ ಲಿಂಕ್ ಅನ್ನೋ ಆಪ್ಷನ್ ನ ಕ್ಲಿಕ್ ಮಾಡಿ ಇದು ಎಲ್ಲರಿಗೂ ನೋಡೋದಕ್ಕೆ ಈ ಲಿಂಕ್ ನಲ್ಲಿ ಕ್ಲಿಕ್ ಮಾಡಿರುವಂತ ಎಲ್ಲರೂ ನೋಡ್ಕೊಳ್ಳೋದಕ್ಕೆ ಅವಕಾಶ ಬರುವಂತದ್ದು ಆಗಿದೆ ಇದನ್ನ ಕ್ಲಿಕ್ ಮಾಡಿದ ನಂತರ ಇಲ್ಲಿ 3 ಡಾಟ್ಸ್ ನಲ್ಲಿ ಬನ್ನಿ 3 ಡಾಟ್ಸ್ ನಲ್ಲಿ ಬಂದು ಓಪನ್ ಇನ್ ನ್ಯೂ ವಿಂಡೋ ಅನ್ನಿ ಈ ಓಪನ್ ಇನ್ ನ್ಯೂ ವಿಂಡೋ ಅಂದಾಗ ಹೊಸದಾಗಿರುವಂತ ವಿಂಡೋ ದಲ್ಲಿ ಇದು ಓಪನ್ ಆಗುತ್ತದೆ ಈ ರೀತಿ ಓಪನ್ ಆಗಿದ ನಂತರ ಇಲ್ಲಿ ಈ ಒಂದು ಹೊಸ ವಿಂಡೋ ದಲ್ಲಿ ಈ ರೀತಿಯಾಗಿ ಬರ್ತದೆ ಈ ರೀತಿಯಾಗಿ ಬಂದಾದ ನಂತರ ಹೀಗೆ ಕಾಣಿಸ್ತಾ ಇದೆ ನೋಡಿ 50 ಪೇಜ್ ಗಳು ಇರುವಂತ ಈ ಒಂದು PDF ಫೈಲ್ ಇದೆ ಇಲ್ಲಿ ಮತ್ತೆ 3 ಡಾಟ್ಸ್ ನಲ್ಲಿ ಬನ್ನಿ 3 ಡಾಟ್ಸ್ ನಲ್ಲಿ ಬಂದು ಎಂಬೆಡೆಡ್ ಐಟಮ್ ಅಂತ ಇದೆ ಈ ಎಂಬೆಡೆಡ್ ಐಟಮ್ ಅನ್ನೋದನ್ನ ಕ್ಲಿಕ್ ಮಾಡಿ ಇದನ್ನೆಲ್ಲ ಎಂಬೆಡೆಡ್ ಲಿಂಕ್ ಆಗಿರುವಂತದ್ದನ್ನ ಇದನ್ನ ಕಾಪಿ ಮಾಡ್ಕೊಳ್ಳಿ ಕಾಪಿ ಮಾಡ್ಕೊಳ್ಳಿ ಕಾಪಿ ಮಾಡ್ಕೊಂಡಾದ ನಂತರ ನೆಕ್ಸ್ಟ್ ನೀವು ಬ್ಲಾಗ್ ಗೆ ಬನ್ನಿ ಬ್ಲಾಗ್ ಗೆ ಬಂದಾದ ನಂತರ ಇದನ್ನ ಎಲ್ಲಿ ಪೇಸ್ಟ್ ಮಾಡಬೇಕಂದಾಗ ಈ ಕಡೆ ಒಂದು ರೈಟಿಂಗ್ ಪೆನ್ ತರ ಸಿಂಬಲ್ ಇರುವಂತದ್ದು ಇದೆ ಇದರ ಮೇಲೆ ಕಂಪೋಸ್ ವೇವ್ ಅಂಡ್ HTML ವೇವ್ ಅಂತ ಇದೆ ಇಲ್ಲಿ HTML ವೇವ್ ಅನ್ನೋದನ್ನ ಕ್ಲಿಕ್ ಮಾಡ್ಕೊಳ್ಳಿ HTML ವೇವ್ ಅಂತ ಹೇಳಿ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಮುಂದೆ ಬಂದು ಅದನ್ನ ಕಾಪಿ ಮಾಡಿರುವಂತ ಲಿಂಕ್ ಅನ್ನು ಇಲ್ಲಿ ಪೇಸ್ಟ್ ಮಾಡಿ ಪೇಸ್ಟ್ ಮಾಡಿದ ನಂತರ ಇದನ್ನ ಏನು ಮಾಡ್ಕೊಳ್ಳಿ ಸೇವ್ ಮಾಡಿ ಸೇವ್ ಮಾಡ್ಕೊಳ್ಳಿ ಸೇವ್ ಮಾಡಿಕೊಂಡು ಇದನ್ನ ಪಬ್ಲಿಷ್
ಇದನ್ನು ಪಬ್ಲಿಷ್ ಅಂದಾಗ ಇಲ್ಲಿ ಎಸ್ಎಸ್ಎಲ್ಸಿ 2020 ಮಾಡೆಲ್ ಕ್ವೆಶ್ಚನ್ ಪೇಪರ್ ವಿತ್ ಆನ್ಸರ್ ಅಂತ ಇದೆ ಇದು ಯಾವ ರೀತಿಯಾಗಿ ಬಂದಿದೆ ಅಂತ ನೋಡಿದಾಗ ಇಲ್ಲಿ ವೇವ್ ಅಂತ ಕ್ಲಿಕ್ ಮಾಡಿದ್ರೆ ನೋಡಿ ಹೊಸ ಒಂದು ವಿಂಡೋದಲ್ಲಿ ಇದು ಓಪನ್ ಆಗ್ತಾ ಇದೆ ವೇವ್ ಬಂದಾಗ ಇಲ್ಲಿ ನೋಡಿ ಬಂದಿದೆ ಸ್ನೇಹಿತರೆ ಈ ಒಂದು ವಿಂಡೋದಲ್ಲಿ ಈ ಪೂರ್ತಿಯಾಗಿರುವಂತ ಪಿಡಿಎಫ್ ಫೈಲ್ ಇಲ್ಲಿ ಓಪನ್ ಆಗ್ತಾ ಇದೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಓಪನ್ ಆಗ್ತಾ ಇದೆ ಪೂರ್ತಿಯಾಗಿರುವಂತ 50 ಪೇಜ್ ಗಳು ಸಹ ಬಂದಿದೆ ಈಗ ನೀವು ಬಹಳ ಸುಲಭವಾಗಿ ನಿಮ್ಮ ಮೊಬೈಲ್ ಮೂಲಕನೇ ಈ ಒಂದು ಪಿಡಿಎಫ್ ಫೈಲ್ ಗಳನ್ನು ಅಪ್ಲೋಡ್ ಮಾಡೋದಕ್ಕೆ ಬರ್ತದೆ ಇಡಿ ಬ್ಲಾಗ್ ನಲ್ಲಿ ಈ ಪೂರ್ತಿಯಾಗಿರುವಂತ ಪಿಡಿಎಫ್ ಫೈಲ್ ಕಾಣಿಸ್ತಾ ಇದೆ ಈಗ ಸುಲಭವಾಗಿ ನಾವು ಒಂದು ಪಿಡಿಎಫ್ ಫೈಲ್ ನ ಈ ಒಂದು ಬ್ಲಾಗ್ ನಲ್ಲಿ ಅಪ್ಲೋಡ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಿದೆ ಧನ್ಯವಾದಗಳು ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ಪಡೆದುಕೊಳ್ಳೋಣ